ಹಾಯ್, ನನ್ನ ಎಲ್ಲ ಯೂಟ್ಯೂಬ್ ವೀಕ್ಷಕರಿಗೆ ಮೂರ್ತಿಸ್ ವ್ಲಾಗ್ಸ್ ಚಾನಲ್ಗೆ ಸುಸ್ವಾಗತ. ಈ ದಿನ ನಾವು ನಮ್ಮ ಊರ ಗ್ರಾಮ ದೇವತೆ ರಾಕ್ಷಸಮ್ಮ ದೇವಿಯ ನೂತನ ದೇವಸ್ಥಾನದ ಉದ್ಘಾಟನಾ ಸಮಾರಂಭಕ್ಕೆ ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ. ಇಷ್ಟು ದಿನ ನಾನು ಯಾಕಪ್ಪ ಈ ವಿಡಿಯೋನ ಅಪ್ಲೋಡ್ ಮಾಡೋಕ್ಕಾಗಿಲ್ಲ ಅಂತ ಮುಂದಿನ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ಅದನ್ನು ಒಂದು ದೊಡ್ಡ ಸರ್ಪ್ರೈಸ್ ಇದೆ, ನಿಮಗೆ ತೋರಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ಈ ವಿಡಿಯೋ ನೋಡ್ಕೊ ಬರೋಣ ಬನ್ನಿ. ಹಾಗೆ ಯಾರ್ಯಾರು ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅದನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ವಿಡಿಯೋ ಲೈಕ್ ಮಾಡಿ. ವೀಕ್ಷಕರಿಗೆ ನೀವು ನೋಡ್ತಾ ಇದ್ದೀರಾ, ಇಲ್ಲಿ 100 ಜನ ಸೇರಿದ್ದಾರೆ ಈ ದೇವಿಯ ಪ್ರತಿಷ್ಠಾಪನೆ ಮಾಡೋಕ್ಕೋಸ್ಕರ ಅಂತಾನೆ. ಅದಕ್ಕೋಸ್ಕರ ಈಗ ನಾವು ಈ ರೀತಿ ಯಾವುದೇ ರೀತಿ ಫಂಕ್ಷನ್ ಮಾಡ್ತಾ ಇದ್ದೀವಲ್ಲ ನೋಡಿ, ಅಲ್ಲಿ ವೀರಗಾಸೆ ಕುಣಿತಾ ಇದ್ದಾರೆ, ಜೊತೆಗೆ ಡೊಳ್ಳು ಮತ್ತು ತಮಟೆ ವಾದ್ಯ ಕೂಡ ಇದೆ. ಹಾಗೆ ಇಲ್ಲಿ ಮುತ್ತೈದೆಯರಿಂದ 101 ಕಳಶವನ್ನು ತರಿಸಲಾಗ್ತದೆ. ನಾನು ಈ ನಿಮ್ಮ ವಿಡಿಯೋವನ್ನು ತೋರ್ಸೋಕ್ಕೋಸ್ಕರ ಅಲ್ಲಿ ಹತ್ರದಲ್ಲಿ ಇಟ್ಕೊಂಡು ಮಾಡಿದ್ರೆ ಅಷ್ಟೊಂದು ಚೆನ್ನಾಗಿ ಕಾಣಲ್ಲ ಅಂದ್ಬಿಟ್ಟೆ ನಮ್ಮೂರಲ್ಲಿ ಮೇಲ್ಗಡೆ ವಾಟರ್ ಟ್ಯಾಂಕ್ ಇರ್ತಾರೆ, ಅದ್ರ ಮೇಲೆ ಹತ್ಬಿಟ್ಟು ವಿಡಿಯೋ ಮಾಡ್ತಾಯಿದ್ದೀನಿ ನೋಡಿ. ವೀರಗಾಸೆ ಕುಣಿತ ನೋಡೋಕ್ಕೆ ಅಂತ ಮೈ ಜುಮ್ ಅನ್ನುತ್ತೆ. ಇದು ಎಲ್ಲ ಕಡೆ ತುಂಬ ಕಡೆ ಮಾಡ್ತಾರೆ, ಬಟ್ ನಾವೊಂದು ಸ್ವಲ್ಪ ನಿಮ್ಮೊಂದು ತೋರಿಸೋಣ ಅಂತ ನಿಮ್ಗೆ ಇದು ವಿಡಿಯೋ ಮಾಡ್ತಾಯಿದ್ದೀನಿ ಅಷ್ಟೇ. ಹಾಗೆ ಇದೇ ವಿಡಿಯೋನ ನಾನು ನಿಮಗೆ ಹತ್ರದಿಂದ ತೋರಿಸ್ಕೊಡ್ತೀನಿ, ಬನ್ನಿ ನೋಡೋದಂತ. ಹಾಗೆ ಈ ಜನಪದ ಕಲೆಗಳ ಮುಂದೆ ಈಗ ಅಪ್ಡೇಟ್ ಆಗಿರುವಂಥ ಯಾವುದೇ ಡಿ ಜೆ ಆಗಿರ್ಬೋದು, ಯಾವುದೇ ರಿಮಿಕ್ಸ್ ಆಗಿರ್ಬೋದು, ಇದು ಯಾವುದೂ ವರ್ಕೌಟ್ ಆಗಲ್ಲ. ಈ ಜನಪದ ಕಲೆಯ ಮುಂದೆ ಎಲ್ಲ ಮಂಡಿ ಊರಲೇಬೇಕು. ನೋಡಿ ಹೇಗಿದೆ ಅಂತ. ಮತ್ತು ಹಾಗೆ ನೀವು ನೋಡ್ಬೋದು, ಇಲ್ಲಿ ಯಾರಿಗೇ ಕುಣಿಯೋಕ್ಕಾಗಲ್ಲ ಆ ಥರ ಅವರು ಮೈಂಡಲ್ಲಿ ಏನಂತ ಅನ್ಕೊತಾ ಇರ್ತಾರೆ. ಅವಾಗೆಲ್ಲ ಈ ಸೌಂಡ್ ಕೇಳ್ತಾ ಇದ್ದಂಗೆ ನಾನು ಕೂಡ ಕುಣಿಬೇಕು ಹೋಗ್ಬಿಟ್ಟು ಅವ್ರ ಮುಂದೆ ಕುಣಿಬೇಕು ಅಂತ ಅನ್ಸುತ್ತೆ. ಅದೇ ಈ ಜನಪದ ಕಲೆಗಿರೋಂಥ ತಾಕತ್ತು. ಅದನ್ನು ಈಗಿನ ಜನಗಳು ಯಾರು ಉಳಿಸ್ಕೊಂಡು ಹೋಗ್ತಾ ಇಲ್ಲ, ಬರ್ತಾ ಇದೆಲ್ಲ ನಶಿಸಿ ಹೋಗ್ತಾ ಇದೆ. ಎಲ್ಲರೂ ದಯವಿಟ್ಟು ಉಳಿಸ್ಕೊಂಡು ಹೋಗಿ. ಡಿ ಜೆ ಬರುತ್ತೆ ಹೋಗುತ್ತೆ, ಅದೆಲ್ಲ ಗಣೇಶನ ಮುಂದೆ ಕುಳಿಸ್ಕೊಂಡು ಹೋಗೋದಕ್ಕಷ್ಟೇ ಲಾಯಕು. ಈ ಜನಪದ ಕಲೆ ಪ್ಲೇಸಲ್ಲಿ ನೀವು ಡಿ ಜೆನ ಯಾವುದೇ ಕಾರಣಕ್ಕೂ ತರೋಕ್ಕಾಗಲ್ಲ, ಅದನ್ನು ತಿಳ್ಕೊಳ್ಳಿ. ಹಾಗೆ ಈ ವಿಡಿಯೋ ಯಾರ್ಯಾರಿಗೆ ಇಷ್ಟ ಆಗಿದೆ ಎಲ್ಲರೂ ಒಂದು ಲೈಕ್ ಮಾಡಿ, ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡಿ, ಮತ್ತು ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಈ ವಿಡಿಯೋನ ಲಾಸ್ಟ್ವರೆಗೂ ನೋಡೋದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್.